ನಾನು ಪ್ರತಿ ಸಂಡೇ 7 ಮೈಲಿ ನಡ್ಕೊಂಡು ಹೋಗಿ ಹರೇ ಕೃಷ್ಣ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಯಾಕಂದ್ರೆ ಇದರಿಂದ ನಾನು ವಾರದಲ್ಲಿ ಒಂದು ಸರಿ ಹೊಟ್ಟೆ ತುಂಬಾ ಊಟ ಮಾಡೋದಕ್ಕೆ. ನಾನು ಒಬ್ಬ ತುಂಬಾ ದೊಡ್ಡ ಪಬ್ಲಿಕ್ ಫೇಲ್ಯೂರ್ ಆಗಿದೆ. 30 ವರ್ಷದ ವಯಸ್ಸಿನಲ್ಲಿ ನನಗೆ ನನ್ನ ಕಂಪನಿಯಿಂದಾನೇ ತೆಗೆದ್ರು. ಇವತ್ತು ಐಫೋನ್ ಸ್ಟೇಟಸ್ ಸಿಂಬಲ್ ಆಫ್ ರಿಚ್, ಲಕ್ಸುರಿ ಅಂತೆಲ್ಲ ಕರೀತಾರೆ. ಆದ್ರೆ ಇದೇ ರಿಚ್ ಸ್ಟೇಟಸ್ ಅಂತ ಕಾಣಿಸ್ಕೊಳ್ಳೋದಕ್ಕೆ ಆಪಲ್ ಫೌಂಡರ್ ಏನೆಲ್ಲ ಮಾಡಿದ್ರು ನಿಮ್ಗೆ ಗೊತ್ತಾ? ಸ್ನೇಹಿತರೆ, ಆಪಲ್ ಕಂಪನಿಯ ಫೌಂಡರ್ ಸ್ಟೀವ್ ಜಾಬ್ಸ್ ನ ಅಮೆರಿಕಾದ ಬಿಸ್ನೆಸ್ ಮ್ಯಾಗ್ನೆಟ್ ಅಂತಾನು ಕರಿತಿದ್ರು. ಅಂದ್ರೆ ಏನಾದ್ರೂ ಅವರು ಮಣ್ಣಲ್ಲೂ ಕೈ ಹಾಕ್ತಿದ್ರೆ ಅದನ್ನ ಚಿನ್ನ ಮಾಡುವ ಕ್ಷಮತೆ ಇಡ್ತಿದ್ರು. ಅಷ್ಟೇ ಅಲ್ಲ, ಅವ್ರನ್ನ ತಮ್ಮದೇ ಆದ ಕಂಪನಿ ಅಂದ್ರೆ ಆಪಲ್ ಇಂದ ತೆಗೆದಿರಬೇಕಾದ್ರು ಅವರು ಏನ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾ? ಕೆಲವೇ ಸಮಯಗಳಲ್ಲಿ ಅವರು 2 ಸಕ್ಸಸ್ಫುಲ್ ಕಂಪನಿಗಳನ್ನ ಮಾಡಿದ್ರು. ಆದ್ರೆ ಆಪಲ್ ನ ಬಿಸ್ನೆಸ್ ರ್ಯಾಪಿಡ್ ಆಗಿ ಕಡಿಮೆ ಆಯ್ತಾ ಹೋಯ್ತು. ಮತ್ತೆ ಆಗಲೇ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಿರ್ಧಾರ ತಗೊಂಡ್ರು ಸ್ಟೀವ್ ಜಾಬ್ಸ್ ಅವ್ರ ಹೊಸ ಕಂಪನಿನ ಖರೀದಿಸಿ ಅವ್ರನ್ನ ಪೂರ್ತಿ ಮರ್ಯಾದೆಯ ಜೊತೆ ಅವ್ರನ್ನ ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳಿ ಅವ್ರನ್ನ ಅದೇ ರೀತಿ ಕರ್ಕೊಂಡು ಬಂದ್ರು. ತಮ್ಮ ಪರ್ಸನಲ್ ಲೈಫ್ ಅಲ್ಲೂ ಸ್ಟೀವ್ ಜಾಬ್ಸ್ ಎಷ್ಟು ಪಾಸಿಟಿವ್ ಆಗಿ ಇರ್ತಿದ್ರು ಅಂದ್ರೆ, ಅವರು ಕ್ಯಾನ್ಸರ್ ನ ಕೂಡ ಮೆಟ್ಟಿ ನಿಂತರು. ಅದರ ಮೇಲೆ ಡಾಕ್ಟರ್ಸ್ ಗೆನೆ ವಿಶ್ವಾಸ ಎಳ್ಳಷ್ಟಿರ್ಬೇಕಾದ್ರೆ. ಮತ್ತೆ ಸ್ನೇಹಿತರೆ, 2005 ಯಾವಾಗ ಸ್ಟೀವ್ ಜಾಬ್ಸ್ ನ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಕಾನ್ವಿಕೇಶನ್ ಸೆರೆಮನಿಲಿ ಆಸ್ ಚೀಫ್ ಗೆಸ್ಟ್ ನ ರೂಪದಲ್ಲಿ ಕರೆದಿದ್ರು, ಆಗ ಅವರು ತಮ್ಮ ಜೀವನದ ಎಲ್ಲಾ 7 ಬೀಳುಗಳ ಜ್ಞಾನ ಮತ್ತೆ ಅವರ ಅನುಭವಗಳನ್ನ ಕುರಿತು ಕೇವಲ 15 ನಿಮಿಷದಲ್ಲಿ 3 ಕಥೆಗಳ ಮಾಧ್ಯಮದಿಂದ ಅದನ್ನ ತಿಳಿಸಿದ್ರು. ಮತ್ತೆ ಸ್ಪೀಚ್ ಲಕ್ಷಾಂತರನಲ್ಲ, ಬದಲಿಗೆ ಕೋಟ್ಯಾಂತರ ಜನರ ಜೀವನಗಳನ್ನ ಬದಲಿಸಿತು. ಏನಾದ್ರೂ ನೀವು ಸ್ಟೀವ್ ಜಾಬ್ಸ್ ಅವರ ಸ್ಟ್ಯಾನ್ಫರ್ಡ್ ಸ್ಪೀಚ್ ನ ಕೇಳಿಲ್ಲ ಅಂದ್ರೆ ಹೋಗಿ ಕೇಳಿ. ಆದ್ರೆ ಗೊತ್ತಿದ್ಯಾ ತೊಂದರೆ ಏನು ಅಂತ? ಸ್ಟೀವ್ ಜಾಬ್ಸ್ ಅವರು ಸ್ಪೀಚ್ ನ ಕೊಟ್ಟಿದ್ದಾರೆ ಇಂಗ್ಲಿಷ್ ಅಲ್ಲಿ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮಾತೃಭಾಷೆ ಕನ್ನಡ. ಅದಕ್ಕೆ ಸಾಕಷ್ಟು ಜನರಿಗೆ ಸ್ಪೀಚ್ ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಇವತ್ತು ನಾನು ಸ್ಟೀವ್ ಜಾಬ್ಸ್ ಅವರ ಇದೇ ಸ್ಟ್ಯಾನ್ಫೋರ್ಡ್ ಸ್ಪೀಚ್ ನ ಕನ್ನಡದಲ್ಲಿ ಅನುವಾದ ಮಾಡ್ತಿದ್ದೀನಿ. ಇದರಲ್ಲಿ ಪದಗಳಂತೂ ಎಲ್ಲಾ ಸ್ಟೀವ್ ಜಾಬ್ಸ್ ಅವರದು, ಆದ್ರೆ ಶಬ್ದ ನನ್ನದು. ಅದಕ್ಕೆ ತಯಾರಾಗಿ ಮುಂದಿನ 15 ನಿಮಿಷಗಳಲ್ಲಿ ನಿಮ್ಮ ಜೀವನ ಬದಲಾಗ್ತಿದೆ. ಧನ್ಯವಾದ. ಇವತ್ತು ವಿಶ್ವದ ಎಲ್ಲಕ್ಕಿಂತ ಉನ್ನತ ಮಟ್ಟದಲ್ಲಿರೋ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿರೋ ಈ ಸಮಾರಂಭದಲ್ಲಿ ನಿಮ್ಮೆಲ್ಲರ ಜೊತೆ ಸೇರಿಡೋದಕ್ಕೆ ನನಗೆ ಗೌರವ ಇದೆ. ನಾನು ನಿಮಗೆ ನಿಜ ಹೇಳ್ತಿದ್ದೀನಿ, ನಾನು ಯಾವತ್ತೂ ಯಾವುದೇ ಕಾಲೇಜಿಂದ ಪಾಸ್ ಆಗಿಲ್ಲ. ಮತ್ತೆ ನಾನು ಮೊದಲನೇ ಸರಿ ಕಾಲೇಜ್ ಗ್ರಾಜುಯೇಷನ್ ಸಮಾರಂಭದ ಇಷ್ಟು ಹತ್ರ ತಲುಪಿದ್ದೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೆ ನನ್ನ ಜೀವನದ 3 ಕಥೆ ಹೇಳ್ತೀನಿ. ಜಾಸ್ತಿ ಏನಿಲ್ಲ, ಬರೀ 3 ಕಥೆ ಅಷ್ಟೇ. ಮೊದಲನೇ ಕತೆ ಇದೆ ಡಾಟ್ಸ್ ಕನೆಕ್ಟ್ ಮಾಡೋ ವಿಷಯಗಳ ಬಗ್ಗೆ. ರೀಡ್ ಕಾಲೇಜಲ್ಲಿ ಅಡ್ಮಿಷನ್ ತಗೊಂಡಾದ ಮೇಲೆ ನಾನು 6 ತಿಂಗಳ ಒಳಗೇನೆ ಓದೋದು ನಿಲ್ಸಿದ್ದೆ. ಆದ್ರೆ ನಾನು 18 ತಿಂಗಳಾದ ಮೇಲೂ ನಾನು ಅಲ್ಲಿಗೆ ಹೋಗ್ತಾ ಬರ್ತಿದ್ದೆ. ಮತ್ತೆ ಇಲ್ಲಿ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ನಾನು ಯಾಕೆ ಕಾಲೇಜ್ ಬಿಟ್ಟೆ? ವೆಲ್, ಇದರ ಶುರು ನನ್ನ ಜನ್ಮಕ್ಕಿಂತ ಮುಂಚೆದು. ನನಗೆ ಜನ್ಮ ಕೊಡುವ ತಾಯಿ ಒಬ್ಬಳು ಯಂಗ್ ಅವಿವಾಹಿತೆ ಗ್ರಾಜುಯೇಟ್ ಸ್ಟೂಡೆಂಟ್ ಇದ್ಲು. ಮತ್ತೆ ಅವಳು ಇಷ್ಟಪಡ್ತಿದ್ಲು ನನ್ನನ್ನ ಯಾರಾದ್ರೂ ದತ್ತು ತಗೊಳ್ಳಿ ಅಂತ. ಆದ್ರೆ ಇದರ ಜೊತೆಗೆ ಅವಳು ಇದನ್ನು ಬಯಸ್ತಿದ್ಲು, ಯಾರು ನನ್ನನ್ನ ದತ್ತು ತಗೋತಾರೋ ಅವರು ಕಾಲೇಜ್ ಗ್ರಾಜುಯೇಟ್ ಆಗಿರ್ಬೇಕು ಅಂತ. ಮತ್ತೆ ಇದೇ ಪ್ರಕಾರ ಮೊದಲೇ ಎಲ್ಲ ಸೆಟ್ ಆಗಿತ್ತು. ನಾನೊಬ್ಬ ವಕೀಲ ಮತ್ತೆ ಅವರ ಪತ್ನಿಯಿಂದ ಅಡಾಪ್ಟ್ ಆಗ್ತಿದ್ದೆ. ಆದ್ರೆ ಯಾವಾಗ ನಾನು ಈ ಜಗತ್ತಿಗೆ ಬಂದು ಆಗ ಕೊನೆ ಕ್ಷಣದಲ್ಲಿ ಅವರು ತಮ್ಮ ಮನಸ್ಸನ್ನ ಬದಲಿಸಿದ್ರು. ಮತ್ತೆ ಅವ್ರು ಹೇಳಿದ್ರು ಅವ್ರಿಗಂತೂ ಹೆಣ್ಮಗು ಬೇಕು ಅಂತ. ಅದಕ್ಕೆ ಮದುವೆ ರಾತ್ರಿ ನನ್ನ ತಂದೆ ತಾಯಿಗೆ ಕಾಲ್ ಮಾಡಿದ್ರು. ಅವರು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ರು. ಮತ್ತೆ ಅವರಿಗೆ ಕಾಲ್ ಮಾಡಿ ಹೇಳಿದ್ರು, ನಮ್ಮ ಹತ್ರ ಒಂದು ಬೇಬಿ ಬಾಯ್ ಇದೆ, ಏನ್ ನೀವು ಅವನನ್ನ ದತ್ತು ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಮತ್ತೆ ಅವರು ತಕ್ಷಣ ಅದಕ್ಕೆ ಒಪ್ಕೊಂಡ್ರು. ಆದ್ರೆ ನಂತರ ನನ್ನ ಜನ್ಮ ಕೊಟ್ಟ ತಾಯಿಗೆ ಗೊತ್ತಾಯ್ತು ಯಾರು ನನಗೆ ದತ್ತು ತಗೊಂಡಿದಾರೋ ಅವರು ಕಾಲೇಜ್ ಗ್ರಾಜುಯೇಟ್ ಅಲ್ಲ ಅಂತ. ಮತ್ತೆ ತಂದೆ ಅಂತೂ ಹೈಸ್ಕೂಲ್ ಕೂಡ ಪಾಸ್ ಆಗಿಲ್ಲ. ಮತ್ತೆ ಅದಕ್ಕೆ ಅವರು ತಮ್ಮ ಕೊನೆಯ ಅಡಾಪ್ಷನ್ ಪೇಪರ್ ಮೇಲೆ ಸೈನ್ ಮಾಡೋದಕ್ಕೆ ನಿರಾಕರಿಸಿದ್ರು. ಆದ್ರೆ ಕೆಲವೇ ತಿಂಗಳಾದ ಮೇಲೆ ನನ್ನ ಮುಂದೆ ಆಗುವ ತಂದೆ ತಾಯಿ ನನ್ನ ತಾಯಿಗೆ ವಚನ ಕೊಟ್ರು, ನಾವು ಇವನನ್ನ ಖಂಡಿತ ಕಾಲೇಜಿಗೆ ಕಳಿಸ್ತೀವಿ ಅಂತ. ಮತ್ತೆ ಇದೇ ಕಾರಣದಿಂದ ಅವರ ತಾಯಿ ಒಪ್ಕೊಂಡ್ರು. ಮತ್ತೆ ಆಗ ನನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಮತ್ತೆ ಈ ರೀತಿ ನನ್ನ ಜನ್ಮದ ಶುರುವಾಯ್ತು. ಮತ್ತೆ 17 ವರ್ಷ ಆದ್ಮೇಲೆ ನಾನು ಕಾಲೇಜ್ಗೆ ಹೋದೆ. ಆದ್ರೆ ನಾನು ಬೈ ಮಿಸ್ಟೇಕ್ ಸ್ಟ್ಯಾನ್ಫರ್ಡ್ ರೀತಿನ ಒಂದು ಕಾಸ್ಟ್ಲಿ ಕಾಲೇಜ್ನ ಆಯ್ಕೆ ಮಾಡಿದೆ. ನನ್ನ ವರ್ಕಿಂಗ್ ತಂದೆ ತಾಯಿಯ ಎಲ್ಲಾ ದುಡಿಮೆ ಓದೋದ್ರ ಮೇಲೆ ಖರ್ಚಾಗ್ತಿತ್ತು. ಮತ್ತೆ 6 ತಿಂಗಳ ನಂತರ ಈ ಓದ್ತಿರೋದು ನನಗೆ ಇದ್ರೆ ಯಾವುದೇ ಮಹತ್ವ ಕಾಣಿಸ್ಲಿಲ್ಲ. ನನಗೆ ಯಾವುದೇ ಐಡಿಯಾ ಇರಲಿಲ್ಲ ನಾನು ನನ್ನ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಇದ್ದೀನಿ. ಮತ್ತೆ ಯಾವುದೇ ಐಡಿಯಾ ಇರಲಿಲ್ಲ ಈ ಕಾಲೇಜ್ ನನಗೆ ಯಾವ ರೀತಿ ಸಹಾಯ ಮಾಡುತ್ತೆ ನಾನು ಜೀವನದಲ್ಲಿ ಏನಾದರೂ ಮಾಡೋದಕ್ಕೆ. ಮತ್ತೆ ಇಲ್ಲಿ ನಾನು ನನ್ನ ತಂದೆ ತಾಯಿಯ ಜೀವನವಿಡೀ ದುಡಿಮೆ ಓದೋದ್ರ ಮೇಲೆ ಖರ್ಚು ಮಾಡ್ತಿದ್ದೀನಿ. ಮತ್ತೆ ಅದಕ್ಕೆ ನಾನು ಕಾಲೇಜ್ ಡ್ರಾಪ್ ಔಟ್ ಮಾಡುವ ಡಿಸಿಷನ್ ತಗೊಂಡೆ. ಮತ್ತೆ ಇದನ್ನ ಯೋಚನೆ ಮಾಡಿದೆ, ಏನಾಗುತ್ತೋ ಒಳ್ಳೇದಕ್ಕೆ ಆಗತ್ತೆ. ಆ ಸಮಯ ನನಗೆ ಇದು ಭಯ ಕೊಡ್ತು. ಆದ್ರೆ ಆ ಕಳೆದಿರೋ ಸಮಯನ ಇವತ್ತು ನಾನು ನೋಡಿದ್ರೆ ಆಗ ಅದು ನನ್ನ ಜೀವನದ ಎಲ್ಲಕ್ಕಿಂತ ಬೆಸ್ಟ್ ಡಿಸಿಷನ್ ಆಗಿತ್ತು. ಅದು ಹೇಗೆ ಅಂತ ಅದನ್ನ ನಿಮಗೆ ಈಗಲೇ ಹೇಳ್ತೀನಿ. ಯಾವಾಗ ನಾನು ಕಾಲೇಜ್ ಡ್ರಾಪ್ ಔಟ್ ಆಗಿದ್ನೋ ಆಗ ನಾನು ಆ ಕ್ಲಾಸಸ್ ನ ಹೋಗೋದು ಬಿಟ್ಟಿದ್ದೆ. ಯಾವುದ್ರಲ್ಲಿ ನನಗೆ ಇಂಟ್ರೆಸ್ಟ್ ಇರಲಿಲ್ವೋ ಮತ್ತೆ ನಾನು ಅದೇ ಕ್ಲಾಸಸ್ ಗೆ ಹೋಗ್ತಿದ್ದೆ ಯಾವುದ್ರಲ್ಲಿ ನನಗೆ ಇಂಟ್ರೆಸ್ಟ್ ಇರ್ತಿತ್ತು. ಮತ್ತೆ ಇದೆಲ್ಲ ಮಾಡೋದು ಅಷ್ಟು ಸುಲಭಾನೂ ಇರ್ತಿರ್ಲಿಲ್ಲ, ಯಾಕಂದ್ರೆ ನನ್ನ ಹತ್ರ ಇರೋದಕ್ಕೆ ಯಾವುದೇ ರೂಮ್ ಕೂಡ ಇರಲಿಲ್ಲ. ಅದಕ್ಕೆ ಸ್ನೇಹಿತರ ರೂಮಲ್ಲಿ ನಾನು ನೆಲದ ಮೇಲೆ ಮಲಗ್ತಿದ್ದೆ. ನಾನು ಕೋಕ್ ಬಾಟಲ್ಗಳನ್ನ ಹಿಂತಿರುಗಿಸಿ ಸಿಕ್ಕ ಹಣದಿಂದ ಊಟ ಮಾಡ್ತಿದ್ದೆ. ನಾನು ಪ್ರತಿ ಸಂಡೇ 7 ಮೈಲಿ ನಡ್ಕೊಂಡು ಹೋಗಿ ಹರೇ ಕೃಷ್ಣ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಯಾಕಂದ್ರೆ ಇದರಿಂದ ನಾನು ವಾರದಲ್ಲಿ ಒಂದು ಸರಿ ಹೊಟ್ಟೆ ತುಂಬಾ ಊಟ ಮಾಡೋದಕ್ಕೆ. ಮತ್ತೆ ಇದು ನನಗೆ ತುಂಬಾ ಇಷ್ಟ ಆಯ್ತು. ಈಗ ನಾನು ನಿಮಗೆ ಹೇಳ್ತೀನಿ ಯಾಕೆ ಕಾಲೇಜ್ ಡ್ರಾಪ್ ಔಟ್ ಮಾಡೋದು ನನ್ನ ಜೀವನದ ಎಲ್ಲಕ್ಕಿಂತ ಬೆಸ್ಟ್ ಡಿಸಿಷನ್ ಆಗಿತ್ತು ಅಂತ. ಆ ಸಮಯದಲ್ಲಿ ರೀಡ್ ಕಾಲೇಜ್ ದೇಶದ ಎಲ್ಲಕ್ಕಿಂತ ಒಳ್ಳೆ ಜಾಗ ಆಯ್ತು. ಮತ್ತೆ ಅಲ್ಲಿ ಕ್ಯಾಲಿಗ್ರಾಫಿ ಕಲಿಸ್ತಿದ್ರು.
ಇಡೀ ಕಾಲೇಜ್ ವಾತಾವರಣದಲ್ಲಿ ಪ್ರತಿಯೊಂದು ಪೋಸ್ಟರ್ ಪ್ರತಿಯೊಂದು ಲೆವೆಲ್ ಅಲ್ಲಿ ತುಂಬಾನೇ ಅದ್ಭುತವಾಗಿ ಕೈಯಿಂದ ಕ್ಯಾಲಿಗ್ರಾಫಿ ಮಾಡ್ತಿದ್ರು. ಮತ್ತೆ ನಾನು ಕಾಲೇಜ್ ಬಿಟ್ಟಿರೋದ್ರಿಂದ ನನಗೆ ಬೇರೆ ಕ್ಲಾಸಸ್ ಮಾಡೋದ್ರ ಅವಶ್ಯಕತೆ ಇರಲಿಲ್ಲ. ಅದಕ್ಕೆ ನಾನು ನಿರ್ಣಯ ಮಾಡಿದೆ, ನಾನು ಕೇವಲ ಕ್ಯಾಲಿಗ್ರಾಫಿಯ ಕ್ಲಾಸಸ್ ಗೆ ಹೋಗ್ತೀನಿ ಅಂತ. ಮತ್ತೆ ಅದನ್ನ ಚೆನ್ನಾಗಿ ಕಲಿತೀನಿ. ಅದಕ್ಕೆ ನಾನು ಸೆರಿಫ್ ಮತ್ತೆ ಸ್ಯಾನ್ ಸೆರಿಫ್ ಟೈಪ್ ಫೇಸಸ್ ಗಳ ಬಗ್ಗೆ ಕಲಿತೆ, ಬೇರೆ ಬೇರೆ ಅಕ್ಷರಗಳ ಮಧ್ಯ ಸ್ಪೇಸ್ ವೇರಿ ಮಾಡೋದು ಕಲಿತೆ, ಮತ್ತೆ ಒಬ್ಬ ಒಳ್ಳೆ ಟೈಪೋಗ್ರಫಿನ ಯಾವ್ದು ಇಂಪ್ರೂವ್ ಮಾಡುತ್ತೆ ಅದನ್ನ ಕಲಿತೆ. ಇದೆಲ್ಲ ತುಂಬಾ ಸುಂದರವಾಗಿತ್ತು, ಐತಿಹಾಸಿಕವಾಗಿತ್ತು, ಅದನ್ನ ಸೈನ್ಸ್ ಇಂದ ಕ್ಯಾಪ್ಚರ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ಇದೆಲ್ಲ ನನಗೆ ತುಂಬಾ ಆಕರ್ಷಕವಾಗಿ ಕಾಣಿಸ್ತಿತ್ತು. ಆ ಸಮಯ ನನ್ನ ಯಾವುದೇ ಈ ರೀತಿ ವಿಚಾರ ಇರಲಿಲ್ಲ, ನಾನು ಇವುಗಳ ಪ್ರಯೋಗ ಯಾವತ್ತಾದರೂ ನನ್ನ ಜೀವನದಲ್ಲಿ ಮಾಡ್ತೀನಿ ಅಂತ. ಆದ್ರೆ 10 ವರ್ಷದ ನಂತರ ಯಾವಾಗ ನಮ್ಮ ಮೊದಲ ಮ್ಯಾಕಂತೋಷ್ ಕಂಪ್ಯೂಟರ್ ತಯಾರಿಸ್ತಿದ್ವೋ ಆಗ ನಾನು ಅದನ್ನ ಮ್ಯಾಕ್ ಅಲ್ಲಿ ಡಿಸೈನ್ ಮಾಡಿದೆ. ಮತ್ತೆ ಇದು ತುಂಬಾ ಸುಂದರವಾದ ಟೈಪೋಗ್ರಫಿಯ ವಿಶ್ವದ ಮೊದಲ ಕಂಪ್ಯೂಟರ್ ಆಯ್ತು. ಏನಾದ್ರೂ ನಾನು ಕಾಲೇಜ್ ಕೇವಲ ಕ್ಯಾಲಿಗ್ರಾಫಿನಲ್ಲಿ ಪ್ರವೇಶ ಕೊಟ್ಟಿರಲಿಲ್ಲ ಅಂದ್ರೆ ಆಗ ಮ್ಯಾಕ್ ಅಲ್ಲಿ ಯಾವತ್ತು ಮಲ್ಟಿಪಲ್ ಟೈಪ್ ಫೇಸಸ್ ಅಥವಾ ಪ್ರೊಪೋರ್ಷನಲಿ ಸ್ಪೇಸ್ಡ್ ಫಾಂಟ್ಸ್ ಇರ್ತಿರ್ಲಿಲ್ಲ. ಆದ್ರೆ ವಿಂಡೋ ಮ್ಯಾಕ್ ನ ಕಾಪಿ ಮಾಡಿರೋದು ಬಿಟ್ರೆ ಜಗತ್ತಿನ ಬೇರೆ ಯಾವುದೇ ಪರ್ಸನಲ್ ಕಂಪ್ಯೂಟರ್ಸ್ ಅಲ್ಲಿ ಇದು ಇರೋದಿಲ್ಲ. ಅವಶ್ಯವಾಗಿ ಯಾವಾಗ ನಾನು ಕಾಲೇಜ್ ಅಲ್ಲಿ ಇದ್ನೋ ಆಗ ಭವಿಷ್ಯವನ್ನ ನೋಡಿ ಡಾಟ್ಸ್ ನ ಕನೆಕ್ಟ್ ಮಾಡೋದು ಅಸಂಭವ ಇತ್ತು. ಆದ್ರೆ 10 ವರ್ಷದ ನಂತರ ಯಾವಾಗ ನಾನು ಈ ಕಳೆದಿರೋ ಸಮಯನ ನೋಡ್ತೀನೋ ಆಗ ನನಗೆ ಎಲ್ಲಾನು ಕ್ಲಿಯರ್ ಆಗಿ ಕಾಣುತ್ತೆ. ನೀವು ಕೇವಲ ಹಿಂದೆ ನೋಡಿನೇ ಡಾಟ್ಸ್ ನ ಕನೆಕ್ಟ್ ಮಾಡಬಹುದು, ಅದಕ್ಕೆ ಈಗ ನೀವು ವಿಶ್ವಾಸ ಇಡಿ, ನಿಮ್ಮ ಜೊತೆ ಇವತ್ತು ಏನೆಲ್ಲ ನಡೀತಿದ್ಯೋ ಅದು ಮುಂದೆ ಹೋಗಿ ಯಾವ್ದೆಲ್ಲ ಯಾವ್ದಾದ್ರು ರೀತಿಲಿ ನಿಮ್ಮ ಫ್ಯೂಚರ್ ಇಂದ ಕನೆಕ್ಟ್ ಆಗತ್ತೆ. ನೀವು ಯಾವ್ದಾದ್ರ ಮೇಲಂತೂ ವಿಶ್ವಾಸ ಇಡಲೇಬೇಕು, ನಿಮ್ಮ ಗಟ್ಸ್ ಮೇಲೆ, ನಿಮ್ಮ ಭಾಗ್ಯದ ಮೇಲೆ, ನಿಮ್ಮ ಜೀವನದ ಮೇಲೆ ಅಥವಾ ನಿಮ್ಮ ಕರ್ಮಗಳ ಮೇಲೆ, ಯಾವ್ದೆಲ್ಲ ಯಾವ್ದಾದ್ರ ಮೇಲಂತೂ ವಿಶ್ವಾಸ ಇಡಲೇಬೇಕು. ಯಾಕಂದ್ರೆ ಈ ಮಾತಿನ ಮೇಲೆ ವಿಶ್ವಾಸ ಇಡೋದ್ರಿಂದನೇ ಮುಂದೆ ಹೋಗಿ ಡಾಟ್ಸ್ ಕನೆಕ್ಟ್ ಆಗತ್ತೆ. ಇದು ನಿಮ್ಮನ್ನ ನಿಮ್ಮ ಹೃದಯದ ಶಬ್ದ ಕೇಳೋದಕ್ಕೆ ಧೈರ್ಯ ಕೊಡುತ್ತೆ. ಮತ್ತೆ ಆ ಸಮಯದಲ್ಲೂ ಅಷ್ಟೇ, ಯಾವಾಗ ನೀವು ಒಂದು ಬೇರೆ ರಸ್ತೆಯಲ್ಲಿ ನಡೀತಿರಬೇಕಾದ್ರೆ ಮತ್ತೆ ಇದೇ ಮಾತು ನಿಮ್ಮನ್ನ ಬಾಕಿ ಜನರಿಂದ ಬೇರ್ಪಡಿಸುತ್ತೆ. ಮತ್ತೆ ನನ್ನ ಮೊದಲನೇ ಕಥೆಯಿಂದ ತುಂಬಾ ದೊಡ್ಡ ಕಲಿಕೆ ಏನಂದ್ರೆ, ಲೈಫ್ ಅಲ್ಲಿ ಏನ್ ನಡೀತಿದ್ಯೋ ಅದು ಒಳ್ಳೇದಕ್ಕೇನೆ ನಡೀತಿದೆ. ಮತ್ತೆ ಇವತ್ತು ನೀವು ಏನ್ ಮಾಡ್ತಿದ್ರೋ ಅದು ಮುಂದೆ ಹೋಗಿ ಯಾವ್ದೆಲ್ಲ ಯಾವ್ದಾದ್ರು ರೀತಿಲಿ ನಿಮ್ಮ ಕೆಲಸಕ್ಕೆ ಖಂಡಿತ ಉಪಯೋಗ ಬರುತ್ತೆ. ಮತ್ತೆ ನಿಮ್ಮಲ್ಲಿ ನೀವು ವಿಶ್ವಾಸ ಇಟ್ಟು ಏನ್ ಮಾಡ್ತಿದ್ರು ಅದನ್ನ ಮಾಡ್ತಾ ಹೋಗಿ. ನನ್ನ ಎರಡನೇ ಕತೆ ಇದೆ ಲವ್ ಅಂಡ್ ಲಾಸ್ ವಿಷಯದ ಬಗ್ಗೆ. ನಾನು ತುಂಬಾ ಸೌಭಾಗ್ಯಶಾಲಿ ಇದ್ದೆ, ಯಾರಿಂದ ನಾನು ಪ್ರೀತಿ ಮಾಡ್ತಿದ್ನು ಅವಳು ನನಗೆ ತುಂಬಾ ಬೇಗ ಸಿಕ್ಕಿದ್ಲು. ಓಸ್ ಮತ್ತೆ ನಾನು ನನ್ನ ತಂದೆಯ ಗ್ಯಾರೇಜ್ ಇಂದ ಆಪ್ ಅನ್ನ ಶುರು ಮಾಡಿದ್ವಿ. ಯಾವಾಗ ನಾನು 20 ವರ್ಷದವನಿದ್ನು ಮತ್ತೆ ನಾವು ತುಂಬಾ ಶ್ರಮ ಪಟ್ವಿ. ಮತ್ತೆ 10 ವರ್ಷದಲ್ಲಿ ಆಪಲ್ ಕಂಪನಿ 2 ಜನರಿಂದ $2 billion ಮತ್ತೆ 4,000 ಜನರ ಕಂಪನಿ ಆಯ್ತು. ನಾವು ಈಗಷ್ಟೇ ಒಂದು ವರ್ಷಕ್ಕಿಂತ ಮುಂಚೆ ಮ್ಯಾಕಂತೋಷ್ ರಿಲೀಸ್ ಮಾಡಿದ್ವಿ. ಮತ್ತೆ ನಾನು 30 ವರ್ಷದವನಾಗಿದ್ದೆ ಮತ್ತೆ ಕಂಪನಿ ನನ್ನನ್ನ ತೆಗೆದುಬಿಡ್ತು. ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು, ತನ್ನದೇ ಬೆಳೆಸಿರೋ ಕಂಪನಿಯಿಂದ ನನ್ನನ್ನ ಹೇಗೆ ತೆಗೆದ್ರು ಅಂತ. ಹೇಗೆ ಹೇಗೆ ಆಪಲ್ ಗ್ರೋ ಆಗ್ತಾ ಹೋಯ್ತು, ನಾವು ಒಬ್ಬ ಬುದ್ಧಿವಂತ ವ್ಯಕ್ತಿನ ಹೈರ್ ಮಾಡಿದ್ವಿ. ಅವನ ಬಗ್ಗೆ ನಾನು ಯೋಚಿಸಿದೆ, ಇವನು ನನ್ನ ಜೊತೆ ಸೇರಿ ಕಂಪನಿನ ಮುಂದೆ ಬೆಳೆಸ್ತಾನೆ ಅಂತ. ಮೊದಲನೇ ವರ್ಷ ಎಲ್ಲಾ ಸರಿಯಾಗಿ ನಡೀತಿತ್ತು. ಆದ್ರೆ ಅದಾದ ಮೇಲೆ ಕಂಪನಿಯ ಫ್ಯೂಚರ್ ವಿಷನ್ ಬಗ್ಗೆ ಕುರಿತು ನಮ್ಮಿಬ್ಬರಲ್ಲಿ ವಿವಾದ ಆಗೋದಕ್ಕೆ ಶುರುವಾಯ್ತು. ಮತ್ತೆ ಈ ಮಾತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ತನಕ ತಲುಪ್ತು. ಮತ್ತೆ ಅವರೆಲ್ಲ ಅವನ ಜೊತೆ ಕೊಟ್ರು. ಮತ್ತೆ ಈ ರೀತಿ 30 ವರ್ಷದ ವಯಸ್ಸಿನಲ್ಲಿ ನನಗೆ ನನ್ನ ಕಂಪನಿಯಿಂದಾನೆ ತೆಗೆದ್ರು. ಯಾವುದು ನನ್ನ ಪೂರ್ತಿ ಅಡಲ್ಟ್ ಲೈಫ್ ನ ಫೋಕಸ್ ಇತ್ತು ಅದು ಈಗ ಮುಗ್ದೋಗಿತ್ತು. ಮತ್ತೆ ಇದು ಪೂರ್ತಿಯಾಗಿ ನನ್ನ ಹಾಳು ಮಾಡ್ತಿತ್ತು. ಮತ್ತೆ ಕೆಲವು ತಿಂಗಳ ತನಕ ನನಗೆ ಏನು ಅರ್ಥ ಆಗ್ಲಿಲ್ಲ, ನಾನು ಏನ್ ಮಾಡ್ಲಿ ಅಂತ. ನಾನು ಒಬ್ಬ ತುಂಬಾ ದೊಡ್ಡ ಪಬ್ಲಿಕ್ ಫೇಲ್ಯೂರ್ ಆಗಿದೆ. ಮತ್ತೆ ಒಂದ್ಸರಿ ನಾನು ವ್ಯಾಲಿ ಬಿಟ್ಟು ಹೋಗೋದ್ರ ಬಗ್ಗೆ ಏನು ಯೋಚಿಸಿದ್ದೆ. ಆದ್ರೆ ಮೆಲ್ಲೆ ಮೆಲ್ಲೆಗೆ ನನಗೆ ಅರಿವಾಯ್ತು ಯಾವ ಕೆಲಸ ನಾನು ಮಾಡ್ತಿದ್ದೀನೋ ಅದಕ್ಕಾಗಿ ನಾನು ಇವತ್ತು ಕೂಡ ಪ್ಯಾಷನೇಟ್ ಇದ್ದೀನಿ. ಆಪಲ್ ಅಲ್ಲಿ ಏನೆಲ್ಲ ನಡೀತೋ ಅದರ ಕಾರಣದಿಂದ ನನ್ನ ಪ್ಯಾಷನ್ ಅಲ್ಲಿ ಸ್ವಲ್ಪನೂ ಕಡಿಮೆ ಕಾಣಲಿಲ್ಲ, ನನಗೆ ಅವರು ಅಸ್ವೀಕಾರ ಮಾಡಿದ್ರು. ಆದ್ರೂ ನಾನು ನನ್ನ ಕೆಲಸದಿಂದ ಪ್ರೀತಿ ಮಾಡ್ತೀನಿ. ಮತ್ತೆ ಅದಕ್ಕೇನೆ ನಾನು ಮತ್ತೊಂದು ಸರಿ ಶುರು ಮಾಡೋದಕ್ಕೆ ಯೋಚಿಸಿದೆ. ನಾನು ಆ ಸಮಯ ಇದನ್ನ ನೋಡೋದಕ್ಕಾಗಿರ್ಲಿಲ್ಲ, ಆದ್ರೆ ನನಗೆ ಈಗ ಅನಿಸ್ತಿದೆ ಆಪಲ್ ಇಂದ ತೆಗೆದುಹಾಕಿರೋಕ್ಕಿಂತ ಒಳ್ಳೇದು. ನನ್ನ ಹತ್ರ ಬೇರೆ ಯಾವುದೂ ಆಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಸಫಲನಾಗುವ ಭಾರ ಈಗ ಬಿಗಿನರ್ ಆಗುವ ಭಾವನೆಯಲ್ಲಿ ಬದಲಾಗಿತ್ತು. ನಾನು ಮತ್ತೊಂದು ಸರಿ ನನ್ನನ್ನು ತುಂಬಾ ಫ್ರೀಯಾಗಿ ಅನುಭವ ಮಾಡ್ತಿದ್ದೆ. ಮತ್ತೆ ಇದೇ ಸ್ವಾತಂತ್ರ್ಯದ ಕಾರಣದಿಂದ ನಾನು ನನ್ನ ಜೀವನದ ಎಲ್ಲಕ್ಕಿಂತ ತುಂಬಾ ಬೆಸ್ಟ್ ಕ್ರಿಯೇಟಿವ್ ಪೀರಿಯಡ್ ಅಲ್ಲಿ ಹೊರಟೋದೆ. ಮುಂದಿನ 5 ವರ್ಷಗಳಲ್ಲಿ ನಾನು ಕಂಪನಿ ನೆಕ್ಸ್ಟ್ ಮತ್ತೆ ಬೇರೆ ಕಂಪನಿ ಪಿಕ್ಸಾರ್ ಶುರು ಮಾಡಿದೆ. ಮತ್ತೆ ಇದೇ ನಡುವೆ ನಾನು ಒಬ್ಬಳು ಅದ್ಭುತವಾದ ಮಹಿಳೆಯಿಂದ ಭೇಟಿಯಾದೆ. ಅವಳು ಮುಂದೆ ಹೋಗಿ ನನ್ನ ಹೆಂಡತಿ ಆದ್ಲು. ಪಿಕ್ಸಾರ್ ವಿಶ್ವದ ಮೊದಲ ಕಂಪ್ಯೂಟರ್ ಆನಿಮೇಟೆಡ್ ಮೂವಿ ಟಾಯ್ ಸ್ಟೋರಿ ಮಾಡ್ತು. ಮತ್ತೆ ಇವತ್ತಿನ ಸಮಯದ ಇದು ಜಗತ್ತಿನ ಎಲ್ಲಕ್ಕಿಂತ ಸಫಲವಾದ ಆನಿಮೇಷನ್ ಸ್ಟುಡಿಯೋ ಆಗಿದೆ. ಮತ್ತೆ ಆಪಲ್ ಒಂದು ಅಪ್ರಾಯಶಿತ ಹೆಜ್ಜೆ ಇಟ್ಟು ನೆಕ್ಸ್ಟ್ ನ ಖರೀದಿ ಮಾಡಿದ್ರು. ಮತ್ತೆ ನಾನು ಮತ್ತೊಂದು ಸರಿ ಆಪಲ್ ಗೆ ಹೊರಟೋದೆ. ಮತ್ತೆ ಇವತ್ತು ಆಪಲ್ ನೆಕ್ಸ್ಟ್ ಮುಖಾಂತರ ವಿಕಸಿತವಾಗಿರೋ ಟೆಕ್ನಾಲಜಿಯ ಉಪಯೋಗ ಮಾಡುತ್ತೆ. ಮತ್ತೆ ಇಲ್ಲಿ ನಾನು ಪೂರ್ತಿ ವಿಶ್ವಾಸದಿಂದ ಹೇಳಬಲ್ಲೆ, ಏನಾದ್ರೂ ನನಗೆ ಆಪಲ್ ಇಂದ ತೆಗೆದಿರಲಿಲ್ಲ ಅಂದ್ರೆ ಆಗ ಇದೆಲ್ಲ ನನ್ನ ಜೊತೆ ನಡೀತಾ ಇರಲಿಲ್ಲ. ಇದೊಂದು ಕಹಿ ಔಷಧಿ ಇತ್ತು, ಆದ್ರೆ ನನ್ನ ವಿಚಾರದಲ್ಲಿ ಒಬ್ಬ ರೋಗಿಗೆ ಇದರ ಅವಶ್ಯಕತೆ ಇತ್ತು. ಯಾವಾಗ್ಲಾದ್ರೂ ಒಂದು ಸರಿ ಜೀವನ ನಿಮಗೆ ಈ ರೀತಿ ಏಟನ್ನ ಹೊಡೆಯುತ್ತೆ, ಆದ್ರೆ ನೀವು ವಿಶ್ವಾಸ ಕಳ್ಕೋಬೇಡಿ. ನಾನು ವಿಶ್ವಾಸದಿಂದ ಹೇಳಬಲ್ಲೆ, ನಾನು ಕೇವಲ ಅದಕ್ಕೆ ಮುಂದೆ ಸಾಕ್ತಾ ಹೋದೆ. ಯಾಕಂದ್ರೆ ನಾನು ನನ್ನ ಕೆಲಸದಿಂದ ಪ್ರೀತಿ ಮಾಡ್ತಿದ್ದೆ. ಎಷ್ಟು ನಿಮ್ಮ ಪ್ರೀತಿನ ತಿಳಿಯೋದು ಮುಖ್ಯನೋ ಅಷ್ಟೇ ಮುಖ್ಯ ನಿಮ್ಮ ಕೆಲಸನ ಹುಡುಕೋದು. ಯಾವುದ್ರಲ್ಲಿ ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತಿರೋ, ಯಾಕಂದ್ರೆ
ನಿಮ್ಮ ಕೆಲಸ ನಿಮ್ಮ ಜೀವನದ ಒಂದು ತುಂಬಾ ದೊಡ್ಡ ಭಾಗ ಆಗಿರುತ್ತೆ. ಮತ್ತೆ ವಾಸ್ತವಿಕ ರೂಪದಿಂದ ಸಂತುಷ್ಟರಾಗೋದಕ್ಕೆ ಕೇವಲ ಇದೊಂದೇ ದಾರಿ, ನೀವು ಅದನ್ನ ಮಾಡಿ. ಯಾವುದನ್ನ ನೀವು ಒಂದು ದೊಡ್ಡ ಕೆಲಸ ಅಂತ ಹೋಗ್ತಿರೋ, ಮತ್ತೆ ದೊಡ್ಡ ಕೆಲಸ ಮಾಡೋದಕ್ಕೆ ಕೇವಲ ಒಂದೇ ದಾರಿ, ನೀವು ಅದನ್ನ ಮಾಡಬೇಕು ಯಾವುದನ್ನ ನೀವು ಮಾಡೋದಕ್ಕೆ ಇಷ್ಟಪಡ್ತಿರೋ. ಮತ್ತೆ ಏನಾದ್ರೂ ಇಲ್ಲಿ ತನಕ ನಿಮಗೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ಆಗ ನೀವು ನಿಲ್ಬೇಡಿ, ಅದನ್ನ ಹುಡುಕ್ತಿರಿ. ಯಾವ ತರ ಒಂದು ಒಳ್ಳೆಯ ರಿಲೇಶನ್ಶಿಪ್ ಅಲ್ಲಿ ಆಗುತ್ತೋ ಅದು ಸಮಯದ ಜೊತೆ ಇನ್ನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದಕ್ಕೆ ಇದನ್ನ ಹುಡುಕ್ತಿರಿ, ನಿಲ್ಬೇಡಿ. ನನ್ನ ಮೂರನೇ ಕತೆ ಮೃತ್ಯು ಬಗ್ಗೆ. ಯಾವಾಗ ನಾನು 17 ವರ್ಷದವನಾಗಿದ್ದೋ ಆಗ ನಾನು ಒಂದು ಕೋಟ್ ಓದಿದ್ದೆ, ಏನಾದ್ರೂ ನೀವು ಪ್ರತಿದಿನ ಈ ರೀತಿ ಬಾಳಿದ್ರೆ ಅದು ನಿಮ್ಮ ಜೀವನದ ಕೊನೆಯ ದಿನ ಅಂತ. ಆಗ ನೀವು ಯಾವುದೆಲ್ಲ ಯಾವ್ದಾದ್ರು ದಿನ ಸರಿಯಾಗಿ ಸಾಬೀತಾಗ್ತೀರಾ. ಮತ್ತೆ ಇದು ನನ್ನ ಮನಸ್ಸಿನ ಮೇಲೆ ಒಂದು ತುಂಬಾ ದೊಡ್ಡ ಪ್ರಭಾವ ಬೀಳ್ತು. ಮತ್ತೆ ಆಗ್ಲಿಂದ ಕಳೆದ 33 ವರ್ಷಗಳಲ್ಲಿ ನಾನು ಪ್ರತಿದಿನ ಇದ್ದು ಕನ್ನಡಿಯಲ್ಲಿ ನೋಡ್ತೀನಿ. ಮತ್ತೆ ನನಗೆ ಒಂದು ಪ್ರಶ್ನೆ ಮಾಡ್ತೀನಿ, ಏನಾದ್ರೂ ಇವತ್ತಿನ ದಿನ ನನ್ನ ಜೀವನದ ಕೊನೆಯ ದಿನ ಆಗಿದ್ರೆ ಆಗ ಏನಾನು ಅದನ್ನ ಮಾಡ್ತಿದ್ನ, ಯಾವುದನ್ನ ನಾನು ಇವತ್ತು ಮಾಡ್ತಾ ಇರೋದು. ಮತ್ತೆ ಏನಾದ್ರೂ ಇದರ ಆನ್ಸರ್ ಇಲ್ಲ ಅಂದ್ರೆ ಆಗ ನಾನು ಅರ್ಥ ಮಾಡ್ಕೋತೀನಿ ನನಗೆ ಏನೆಲ್ಲ ಏನಾದ್ರೂ ಬದಲಾವಣೆ ಮಾಡುವ ಅವಶ್ಯಕತೆ ಇದೆ ಅಂತ. ಈ ಮಾತನ್ನ ನೆನಪಲ್ಲಿ ಇಡೋದು, ನಾವು ಯಾವ್ದಾದ್ರೂ ಒಂದು ದಿನ ಸಾಯಲೇಬೇಕು ಅನ್ನೋದು ಯಾವುದೇ ವಸ್ತುನ ಕಳ್ಕೊಳ್ಳುವ ಭಯನ ದೂರ ಮಾಡುವ ಎಲ್ಲಕ್ಕಿಂತ ಒಳ್ಳೆ ನಿಯಮ. ಅಂದಾಜು 1 ವರ್ಷದ ಹಿಂದೆನೆ ನನಗೆ ಗೊತ್ತಾಗಿತ್ತು ನನಗೆ ಕ್ಯಾನ್ಸರ್ ಇರೋದು. ಬೆಳಿಗ್ಗೆ 7:30 ನನ್ನ ಸ್ಕ್ಯಾನ್ ಆಯ್ತು, ಮತ್ತೆ ಅದರಲ್ಲಿ ಸ್ಪಷ್ಟವಾಗಿ ಕಾಣ್ತಿತ್ತು ನನ್ನ ಪ್ಯಾಂಕ್ರಿಯಾಸ್ ಅಲ್ಲಿ ಟ್ಯೂಮರ್ ಇರೋದು. ಮತ್ತೆ ನಿಜ ಹೇಳ್ಬೇಕಂದ್ರೆ ನನಗೆ ಪ್ಯಾಂಕ್ರಿಯಾಸ್ ಏನು ಅನ್ನೋದು ಗೊತ್ತಿರಲಿಲ್ಲ. ಡಾಕ್ಟರ್ ತಮ್ಮ ಪೂರ್ತಿ ವಿಶ್ವಾಸದಿಂದ ಹೇಳಿದ್ರು ನನಗೆ ಒಂದು ಈ ರೀತಿ ಕ್ಯಾನ್ಸರ್ ಇದೆ, ಅದರ ಚಿಕಿತ್ಸೆ ಮಾಡೋದು ಸಂಭವ ಇಲ್ಲ ಅಂತ. ಮತ್ತೆ ಈಗ ನನ್ನ ಹತ್ರ 3-4 ತಿಂಗಳು ಅಷ್ಟೇ ಉಳಿದಿದೆ. ಡಾಕ್ಟರ್ಸ್ ನನಗೆ ಸಲಹೆ ಕೊಟ್ಟರು ನಾನು ಮನೆಗೆ ಹೋಗಿ ಎಲ್ಲಾ ವಸ್ತುಗಳ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ. ಅಂದ್ರೆ ಡಾಕ್ಟರ್ಸ್ ನ ಭಾಷೆಯಲ್ಲಿ ಯಾವ ಅರ್ಥ ಆಯ್ತು ಅಂದ್ರೆ ನೀವು ಸಾಯೋದಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ. ಅಂದ್ರೆ ಎಲ್ಲಾ ಕೆಲಸನ ನೀವು ಮುಂದಿನ 10 ವರ್ಷದಲ್ಲಿ ಮಾಡಿರ್ತಿದ್ರು ಅದನ್ನ ಉಳಿದಿರೋ ದಿನಗಳಲ್ಲಿ ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಅಂತಿಮ ಸಮಯ ಬಂದಿದೆ. ನಾನು ಈ ಡಯಾಗ್ನೋಸಿಸ್ ಮುಂದೆ ಇಡೀ ದಿನ ಕಳೆದೆ. ಮತ್ತೆ ಸಂಜೆ ನನ್ನ ಬಯೋಪ್ಸಿ ಆಯ್ತು. ಅಲ್ಲಿ ನನ್ನ ಗಂಟಲಿನ ರಸ್ತೆಯಿಂದ ಹೊಟ್ಟೆ ತನಕ ಒಂದು ಎಂಡೋಸ್ಕೋಪ್ ಹಾಕಿದ್ರು, ಮತ್ತೆ ಒಂದು ಸೂಜಿಯಿಂದ ಟ್ಯೂಮರ್ ನ ಕೆಲ ಸೆಲ್ಸ್ ತೆಗೆದ್ರು. ಆ ಸಮಯ ನಾನು ಪೂರ್ಣ ರೀತಿಲಿ ಪ್ರಜ್ಞಹೀನಾಗಿದ್ದೆ. ಆದ್ರೆ ನನ್ನ ಪತ್ನಿ ಮತ್ತೆ ಯಾರೆಲ್ಲ ಅಲ್ಲಿ ಉಪಸ್ಥಿತರಿದ್ರು, ಮತ್ತೆ ಯಾವಾಗ ಡಾಕ್ಟರ್ಸ್ ಮೈಕ್ರೋಸ್ಕೋಪ್ ಇಂದ ನನ್ನ ಸೆಲ್ಸ್ ನ ನೋಡಿದ್ರು ಆಗ ಅವರುವೇ ಭಾವುಕರಾದ್ರು. ಯಾಕಂದ್ರೆ ಈ ಸೆಲ್ಸ್ ನ ನೋಡಿ ಡಾಕ್ಟರ್ಸ್ ಅರ್ಥ ಮಾಡ್ಕೊಂಡಿದ್ರು ನನಗೆ ಒಂದು ಗಂಭೀರ ಪ್ರಕಾರದ ಕ್ಯಾನ್ಸರ್ ಆಗಿದೆ, ಮತ್ತೆ ಅದು ಸರ್ಜರಿಯಿಂದಾನೇ ಸರಿಯಾಗುವಂಥದ್ದು. ಮತ್ತೆ ನನ್ನ ಸರ್ಜರಿ ಆಯ್ತು, ಮತ್ತೆ ಅದೃಷ್ಟದಿಂದ ಈಗ ನಾನು ಚೆನ್ನಾಗಿದ್ದೀನಿ. ಮೃತ್ಯು ಎಷ್ಟೊಂದು ಹತ್ರ ನಾನು ಮೊದಲು ಯಾವತ್ತೂ ತಲುಪಿರಲಿಲ್ಲ. ಮತ್ತೆ ನಾನು ಇಷ್ಟಪಡ್ತೀನಿ ಮುಂದಿನ ಬರೋ ಕೆಲವು ವರ್ಷಗಳ ತನಕ ನಾನು ತಲುಪಲೂಬಾರದು ಅಂತ. ಮತ್ತೆ ಇದನ್ನೆಲ್ಲ ನೋಡಿದ ಮೇಲೆ ನಾನು ಪೂರ್ತಿ ವಿಶ್ವಾಸದಿಂದ ಹೇಳಬಲ್ಲೆ, ಮೃತ್ಯು ಒಂದು ಉಪಯೋಗಾನೆ, ಆದರೆ ಒಂದು ಬೇರೆ ರೂಪದಿಂದ ಸಂಕಲ್ಪನೆ. ಯಾರು ಸಾಯೋದಕ್ಕೆ ಇಷ್ಟಪಡಲ್ಲ. ಎಲ್ಲಿ ತನಕ ಯಾವ ಜನರು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಇರ್ತಾರೋ ಅವರುವೇ ಅಲ್ಲಿ ಹೋಗೋಕೆ ಸಾಯೋಕೆ ಇಷ್ಟಪಡಲ್ಲ. ಮೃತ್ಯುನೇ ಒಂದು ಅಂತಿಮ ಸತ್ಯ, ಮೃತ್ಯುನೇ ಒಂದು ಅಂತಿಮ ಸ್ಥಾನ. ಎಲ್ಲಿ ನಾವೆಲ್ಲ ಹೋಗ್ತೀವೋ ಇಲ್ಲಿ ತನಕ ಇದರಿಂದ ಯಾರು ಬಚಾವಾಗಿಲ್ಲ. ಮತ್ತೆ ಈ ರೀತಿ ಆಗಲೇಬೇಕು, ಯಾಕಂದ್ರೆ ಇದು ಜೀವನದಲ್ಲಿ ಎಲ್ಲಕ್ಕಿಂತ ದೊಡ್ಡ ಆವಿಷ್ಕಾರ. ಮೃತ್ಯುನೇ ಈ ಜೀವನವನ್ನ ಬದಲಿಸುತ್ತೆ, ಹಳೆಯದನ್ನ ಮುಗಿಸುವ ರಸ್ತೆ ತೆಗೆಯುತ್ತೆ. ಮತ್ತೆ ಈ ಸಮಯದಲ್ಲಿ ನೀವೆಲ್ಲ ಹೊಸಬರು, ಮತ್ತೆ ಕೆಲವೇ ಸಮಯದಲ್ಲಿ ನೀವೆಲ್ಲ ಹಳಬರಾಗ್ತೀರಾ, ಮತ್ತೆ ರಸ್ತೆಯಿಂದ ಸ್ವಚ್ಛರಾಗ್ತೀರಾ. ಎಷ್ಟೊಂದು ಡ್ರಾಮಾ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಂದ ಕ್ಷಮೆ ಕೇಳ್ತೀನಿ, ಆದರೆ ಇದೇ ಸತ್ಯ, ನಿಮ್ಮ ಸಮಯ ಖಂಡಿತ ಸೀಮಿತವಾಗಿದೆ. ಅದಕ್ಕೆ ಇದನ್ನ ಬೇರೆ ಯಾರ್ದೋ ಜೀವನಕ್ಕೆ ಬದುಕಿ ವ್ಯರ್ಥ ಮಾಡಬೇಡಿ. ಬೇಡದೇವರ ಯೋಚನೆಗಳಲ್ಲಿ ತಗಲಾಕೋಬೇಡಿ. ನಿಮ್ಮ ಜೀವನವನ್ನ ಬೇರೆಯವರ ಪ್ರಕಾರ ನಡೆಸಬೇಡಿ. ಬೇರೆಯವರ ವಿಚಾರಗಳ ಮಧ್ಯ ನಿಮ್ಮ ಒಳಗಿರೋ ಶಬ್ದನ ಅದುಂಬೇಡಿ. ಮತ್ತೆ ಎಲ್ಲಕ್ಕಿಂತ ಮಹತ್ವಪೂರ್ಣ ಏನಂದ್ರೆ ನಿಮ್ಮ ಹೃದಯ ಮತ್ತೆ ಮನಸ್ಸಿನ ಮಾತನ್ನ ಕೇಳುವ ಸಾಹಸ ಇಡಿ, ಯಾಕಂದ್ರೆ ಅವುಗಳಿಗೆ ಮೊದಲಿಂದಾನೆ ಗೊತ್ತು ನೀವು ವಾಸ್ತವದಲ್ಲಿ ಏನಾಗಬೇಕು ಅಂತ ಇದೆಯೋ. ಅದಕ್ಕೆ ಮೊದಲು ನಿಮ್ಮ ಮನಸ್ಸಿನ ಶಬ್ದನ ಕೇಳಿ, ಬಾಕಿ ಎಲ್ಲ ಸೆಕೆಂಡರಿ. ಮತ್ತೆ ಕೊನೆಯಲ್ಲಿ ನಾನು ನಿಮ್ಮೆಲ್ಲರಿಗೆ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸ್ಟೇ ಹಂಗ್ರಿ, ಸ್ಟೇ ಫೂಲಿಶ್. ನಾನು ಸದಾ ನನಗೋಸ್ಕರ ಇದನ್ನೇ ಕೇಳ್ತೀನಿ. ಮತ್ತೆ ನೀವೆಲ್ಲ ಇಲ್ಲಿಂದ ಗ್ರಾಜ್ಯುಯೇಟ್ ಆಗ್ತಾ ಇದ್ದೀರಾ, ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಇದೇ ವಿಶ್ ಮಾಡ್ತೀನಿ, ಸ್ಟೇ ಹಂಗ್ರಿ, ಸ್ಟೇ ಫೂಲಿಶ್. ಅಂದ್ರೆ ಹಸಿವು ಕೊಂಡಿರಿ, ಮತ್ತೆ ಮೂರ್ಖರಾಗಿರಿ. ಹಸಿವು ಕೊಂಡು ಅಂದ್ರೆ ನಿಮ್ಮ ಒಳಗೆ ಏನಾದ್ರೂ ಮಾಡಿ ತೋರಿಸೋ ಹಸಿವು ಇರಲಿ. ಮತ್ತೆ ಮೂರ್ಖರಾಗಿರಿ, ಯಾಕಂದ್ರೆ ಮೂರ್ಖರಾಗಿದ್ದೆ ನೀವು ಏನಾದ್ರೂ ಕಲಿಬಹುದು. ಏನಾದ್ರೂ ನಿಮಗೆ ಈ ರೀತಿ ಅನಿಸ್ತಿದ್ರೆ ನಿಮಗೆ ಮುಂಚೆಯಿಂದಾನೇ ಎಲ್ಲಾ ಗೊತ್ತಿದೆ ಅಂತ, ಆಗ ನೀವು ಏನು ಕೂಡ ಕಲಿಯೋದಕ್ಕಾಗಲ್ಲ. ಅದಕ್ಕೆ ಹಸಿವು ಕೊಂಡಿರಿ, ಮತ್ತೆ ಮೂರ್ಖರಾಗಿರಿ, ಸ್ಟೇ ಹಂಗ್ರಿ, ಸ್ಟೇ ಫೂಲಿಶ್. ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದ. ಸ್ನೇಹಿತರೆ, ಹೋಪ್ ಸ್ಟೀವ್ ಜಾಬ್ಸ್ ಅವರ ಕನ್ನಡ ಅನುವಾದದ ಸ್ಪೀಚ್ ನಿಮಗೆ ಹೆಲ್ಪ್ ಆಗಿದೆ ನಿಮ್ಮ ಲೈಫ್ ಅಲ್ಲಿ ಒಂದು ಪಾಸಿಟಿವಿಟಿ ತರೋದಕ್ಕೆ. ಸ್ಟೀವ್ ಜಾಬ್ಸ್ ಅವರ ಸ್ಪೀಚ್ ನಿಮಗೆ ಹೇಗೆ ಪ್ರಭಾವಿತ ಮಾಡುತ್ತೆ ನನಗೆ ಕಮೆಂಟ್ಸ್ ಅಲ್ಲಿ ಖಂಡಿತ ತಿಳಿಸಿ. ಮತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಕೀಪ್ ಲರ್ನಿಂಗ್ ಅಂಡ್ ಕೀಪ್ ಗ್ರೋಯಿಂಗ್.